ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಹಂಚಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಿರೀಕ್ಷಣಾ ಜಾಮೀನು ಕೋರಿ ಬಂದಂತಹ ಮೂವರು ಈಗ ಲಾಕ್ ಆಗಿದ್ದಾರೆ. ನಿರೀಕ್ಷಣಾ ಜಾಮೀನು ಕೋರಿ ಮೂವರು ಬಂದಿದ್ರು, ಮೂವರನ್ನ ಲಾಕ್ ಮಾಡಲಾಗಿದೆ. ಕೋರ್ಟ್ ನಿಂದ ಹೊರಬರ್ತಾ ಇದ್ದಂತೆ ಎಸ್ಐಟಿ ಅಧಿಕಾರಿಗಳು ಮೂವರನ್ನ ವಶಕ್ಕೆ ಪಡೆದಿದ್ದಾರೆ. ಚೇತನ್, ನವೀನ್ ಗೌಡ, ಶ್ಯಾಮ್ ಸುಂದರ್ ಬಂಧಿತರು. ವಿಡಿಯೋ ಹಂಚಿಕೆ ಆರೋಪದ ಮೇಲೆ ಈಗ ಎಸ್ಐಟಿ ಪೊಲೀಸರು ಮೂವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ನಿರೀಕ್ಷಣಾ ಜಾಮೀನಿಗಾಗಿ ಮೂವರು ಆರೋಪಿಗಳು ಬಂದಿದ್ರು. ಬಂಧಿತರನ್ನ ಹಾಸನಕ್ಕೆ ಕರೆದೊಯ್ದಿದ್ದಾರೆ ಈಗ ಪೊಲೀಸರು. ಸಾಯಂಕಾಲ ಹಾಸನ ಕೋರ್ಟ್ಗೆ ಮೂವರನ್ನ ಕೂಡ ಹಾಜರು ಪಡಿಸಲಿದ್ದಾರೆ. ನೋಡಿ, ಪ್ರಜ್ವಲ್ ಪೆನ್ ಡ್ರೈವ್ ಹಂಚಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಮೂವರನ್ನ ಈಗ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿರೋದು. ಈ ಮೂವರು ಕೂಡ ನಿರೀಕ್ಷಣಾ ಜಾಮೀನು ಕೋರಿ ಬಂದಿದ್ರು. ಈ ಸಂದರ್ಭದಲ್ಲೇ ಇವರನ್ನ ಲಾಕ್ ಮಾಡಿರೋದು ಎಸ್ಐಟಿ ಅಧಿಕಾರಿಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಈಗ ನಮ್ಮ ಜೊತೆಗೆ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಶಶಿಧರ್, ಪೆನ್ ಡ್ರೈವ್ ಹಂಚಿಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಮೂವರು ಲಾಕ್ ಆಗಿದ್ದಾರೆ. ಸದ್ಯಕ್ಕೆ ಈ ಮೂವರು ಯಾವ ರೀತಿ ಲಾಕ್ ಆದ್ರು, ಈಗ ಅವರನ್ನ ಹಾಸನಕ್ಕೆ ಕರ್ಕೊಂಡು ಹೋಗಲಾಗಿದೆ, ಯಾವಾಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ? ಪೂರ್ಣಿಮಾ, ಪ್ರಮುಖವಾಗಿ ಸಂಸದ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಸಂಬಂಧಪಟ್ಟಂಥ ಏನು ಸೆಕ್ಸ್ ವಿಡಿಯೋಗಳನ್ನು ಹಂಚಿಕೆ ಮಾಡಲಾಗಿತ್ತು ಅನ್ನೋ ಆರೋಪ ಕೇಳಿಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸಂಸದರ ಪರವಾಗಿ ದೂರನ್ನು ಕೂಡ ಸಲ್ಲಿಸಿದರು. ಆ ದೂರು ಸಲ್ಲಿಸಿದ ಅಲ್ಲಿ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಅವರಿಗೆ ಎಲ್ಲೋ ಒಂದು ಕಡೆ ಏನು ಜಾಮೀನು ಅರ್ಜಿ ಸಿಕ್ಕಿರಲಿಲ್ಲ. ಹಾಗಾಗಿ ಜಾಮೀನು ಯಾವಾಗ ಸಿಕ್ಕಿರಲಿಲ್ಲೋ ಆಗ ಅವರು ಹೈಕೋರ್ಟ್ನಲ್ಲಿ ಏನು ಬೇಲ್ ಅರ್ಜಿಯನ್ನು ಕೂಡ ಹಾಕ್ಕೊಂಡಿದ್ರು. ಆ ವಿಚಾರಣೆ ಕೂಡ ಇನ್ನೂ ಕೂಡ ನಡೀತಾನೆ ಇತ್ತು. ಏನು ಎಸ್ ಐ ಟಿ ಅವರು ಕೂಡ ಹಲವು ಬಾರಿ ವಿಚಾರಣೆಯನ್ನು ಕೂಡ ನಡೆಸಿದರು. ಹಲವು ಬಾರಿ ವಿಚಾರಣೆ ಕೂಡ ಏನು ಪೆನ್ ಡ್ರೈವ್ ಹಂಚಿಕೆ ಸಂಬಂಧಪಟ್ಟಂತೆ ಸುಮಾರು 8 ಜನರನ್ನ ಈಗಾಗಲೇ ಆರೋಪಿಗಳನ್ನಾಗಿ ಮಾಡಲಾಗಿದೆ. ಅದರಲ್ಲೂ A1 ನವೀನ್ ಗೌಡರನ್ನು ಕೂಡ ಮಾಡಲಾಗಿದೆ. ಅವರು ಕೂಡ ಹಲವು ಬಾರಿ ವಿಚಾರಣೆ ಕೂಡ ಬಂದಿದ್ರು, ಆದರೆ ಕೂಡ ಅವರನ್ನು ಅರೆಸ್ಟ್ ಮಾಡುವಂತ ಕೆಲಸವನ್ನು ಕೂಡ ಎಸ್ಐಟಿ ಅಧಿಕಾರಿಗಳು ಇದುವರೆಗೂ ಕೂಡ ಮಾಡಿಲ್ಲ. ಈ ಒಂದು ಗಂಭೀರ ಆರೋಪ ಎಸ್ಐಟಿ ತಂಡದ ಅಧಿಕಾರಿಗಳ ಮೇಲೆ ಕೂಡ ಕೇಳಿಬಂದಿತ್ತು. ಇವತ್ತು ಯಾವಾಗ ಹೈಕೋರ್ಟ್ಗೆ ಅವರು ಬೇಲ್ ಅಪ್ಲಿಕೇಶನ್ ಹಾಕೊಂಡಿದ್ರು, ವಿಚಾರಣೆ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಯಿತು. ಆಗ ಇಂಟೆಲಿಜೆನ್ಸ್ ಬ್ಯೂರೋದವರು ಕೂಡ ಎಲ್ಲ ಒಂದು ಕಡೆ ಮಾಹಿತಿಯನ್ನು ಕೂಡ ಎಸ್ಐಟಿ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಏನು ಹೈಕೋರ್ಟ್ಗೆ ಏನು ಇವತ್ತು ಬೇಲ್ ಅರ್ಜಿ ಇದೆ, ಆ ಬೇಲ್ ಅರ್ಜಿ ವಿಚಾರಣೆ ಸ್ಥಳಕ್ಕೆ ಇವರು ಕೂಡ ಬಂದಿದ್ದಾರೆ ಅಂತ ಮಾಹಿತಿ ಕೂಡ ಕೇಳಿಬಂದಿದೆ. ಆ ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಅಲರ್ಟ್ ಅಂತ ಎಸ್ಐಟಿ ಟೀಮ್ನ ಅಧಿಕಾರಿಗಳು ಏನು ನೇರವಾಗಿ ಹೈಕೋರ್ಟ್ ಏನು ಆವರಣದಲ್ಲಿ ಬರ್ತಾರೆ. ಯಾವಾಗ ಈ ಒಂದು ಆರೋಪಿ ಸ್ಥಾನದಲ್ಲಿದ್ದಂಥವರು ಹೈಕೋರ್ಟ್ನಿಂದ ಆಚೆ ಬರ್ತಾರೋ, ಆಚೆ ಬಂದು ಏನು ಬೇಲ್ ಅರ್ಜಿ ನಮಗೆ 3ನೇ ತಾರೀಕು ಹೋಯಿತು ಅಂತ ಹೇಳ್ಬಿಟ್ಟು ಅವ್ರ ವಕೀಲ ಜೊತೆ ಫೋನ್ನಲ್ಲಿ ಸಂಭಾಷಣೆ ಮಾಡುವಂಥ ಸಂದರ್ಭದಲ್ಲಿ ಆ 4 ಜನ ಆರೋಪಿಗಳನ್ನು ಈಗಾಗಲೇ ಲಾಕ್ ಮಾಡಿ ನೇರವಾಗಿ ಎಸ್ಐಟಿ ಕಚೇರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕೂಡ ಒಂದು ವಿಚಾರಣೆಯನ್ನು ಕೂಡ ನಡೆಸಿ ತದನಂತರ ಈಗ ಹಾಸನಕ್ಕೆ ಕರೆದುಕೊಂಡು ಹೋಗಿದರೆ ಹಾಸನದಲ್ಲಿ ಎಲ್ಲಿ ಮೂಲ ಪೆನ್ ಡ್ರೈವ್ ಯಾರು ಕೊಟ್ಟರು, ಯಾರು ಹಂಚಿಕೆಯನ್ನು ಮಾಡಿದರು, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಸಿಸ್ಟಮ್ನಿಂದ ಯಾವ ಕಾಪಿಯನ್ನು ಕೂಡ ಹಾಕ್ಕೊಳ್ಳಲಾಗಿತ್ತು, ಮತ್ತು ಯಾರ್ಯಾರಿಗೆ ಹಂಚಿಕೆಯನ್ನು ಮಾಡಿದ್ರಿ, ಪೆನ್ ಡ್ರೈವನ್ನು ಎಲ್ಲೆಲ್ಲಿ ನೀವು ಖರೀದಿಯನ್ನು ಕೂಡ ಮಾಡಿದ್ರಿ, ಅದಕ್ಕೆ ಹಣ ಯಾರೆಲ್ಲ ಕೊಟ್ಟಿದ್ರು, ಇದರ ಹಿನ್ನೆಲೆಯಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ರು ಅನ್ನೋದ್ರ ಬಗ್ಗೆ ಇನ್ನೊಂದಷ್ಟು ಕಡೆ ಒಂದು ಕೂಡ ಹಂತ ಹಂತವಾಗಿ ಎಸ್ಐಟಿ ತಂಡದವರು ಕೂಡ ಈ ತನಿಖೆಯನ್ನು ಕೂಡ ಮಾಡ್ತಾರೆ. ಅದಾದ ನಂತರ ಎಲ್ಲೆಲ್ಲಿ ಪೆನ್ ಡ್ರೈವನ್ನು ಖರೀದಿ ಮಾಡಿದ್ರು, ಎಲ್ಲೆಲ್ಲಿ ಹಂಚಿಕೆಯನ್ನು ಮಾಡಿದ್ರು, ಎಲ್ಲ ಕಡೆಯೂ ಕೂಡ ಸ್ಪಾಟ್ ಮಾರ್ಜನ್ ಅನ್ನು ಕೂಡ ಮಾಡಿ ನಂತರ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ನ್ಯಾಯಾಧೀಶರು ಏನಾದರೂ ಇವರು ಏನು ಎಸ್ಐಟಿ ತಂಡದ ಅಧಿಕಾರಿಗಳು ನಮಗೆ ಇನ್ನೂ ಕೂಡ ಇವ್ರನ್ನ ವಿಚಾರಣೆ ಮಾಡಬೇಕಾಗಿದೆ, ಒಂದಷ್ಟು ದಿನಗಳ ಕಾಲ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಏನಾದರೂ ಮನವಿಯನ್ನು ಮಾಡಿದರೆ ಒಂದಷ್ಟು ದಿನಗಳ ಕಾಲ ಎಸ್ಐಟಿ ಆಗಿ ವಶಕ್ಕೆ ಕೊಡಬಹುದು, ಇಲ್ಲವಾದರೆ ನಮ್ಮ ತನಿಖೆ ಮುಕ್ತವಾಗಿದೆ, ನೀವೇ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ಅಂತಂದರೆ ಅವರು ಜೈಲಿಗೆ ಹೋಗುವಂಥ ಸಾಧ್ಯತೆ ಕೂಡ ಇದೆ. ಪೂರ್ಣಿಮಾ, ಓಕೆ, ಥ್ಯಾಂಕ್ ಯು ಶಶಿ ತಮ್ಮೆಲ್ಲ ಮಾಹಿತಿಗಾಗಿ.